ಜನ ಬಲದ ಸರದಾರ ಮನ ಸೆಳೆವ ಸುಕುಮಾರ ಭರವಸೆಯ ಬೆಳಗ್ಗೆ ಹರಿಕಾರ ಪ್ರಗತಿಯ ಮಂತ್ರವನೇ ಜಪಿಸುವ ಗುರಿಕಾರ ಜನ ಪರವೇ ತಾಯತ್ರಿಗಳ ಒಂದು ಪ್ರೀತಿ ಆಸ್ತಿ ಬೆಳೆಯುವ ಶಂಬರ ಕುಮಾರಣ್ಣವರು ಎಲ್ಲೋ ಹೋದ್ರು ಕೂಡ ತಲೆ ಮೇಲೆ ಕಳಶ ಹೊತ್ತು ಬಿಸಿಲಿರಲಿ ಚಳಿಯಿರಲಿ ಕಾಲಿಗೆ ಚಪ್ಪಲಿನೂ ಕೂಡ ಧರಿಸಿದ ತಾಯಂದ್ರಿಗಳು ವಿಶೇಷವಾದಂತ ಒಂದು ಸ್ವಾಗತ ಗೌರವವನ್ನ ಶಂಬರ ಕುಮಾರಣ್ಣವರ ಮೇಲೆ ಇಟ್ಟಿರ್ತಕ್ಕಂಥದ್ದು ಈಗೇನು ಬಹುತೇಕ ಆರು ಜಿಲ್ಲೆಗಳಲ್ಲಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ. ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಎಲ್ಲ ತಂದೆ ತಾಯಂದ್ರಿಗಳು ಯುವ ಸಮುದಾಯದ ಎಲ್ಲ ಯುವಕರು ಯುವತಿಯರು ಪಕ್ಷದ ಮೇಲೆ ತಮ್ಮನೆ ದೇವೇಗೌಡರ ಮೇಲೆ ಕುಮಾರಣ್ಣನ ಮೇಲೆ ಪುಟ್ಟರಾಯನ ಮೇಲೆ ನೀವು ಇಟ್ಟಿರ್ತಕ್ಕಂತ ಒಂದು ಗೌರವ ನಮ್ಮೆಲ್ಲರಿಗೂ ವಿಶ್ವಾಸ ಇದೆ. ಮತ್ತೊಮ್ಮೆ ತಮ್ಮನೆ ಕುಮಾರಣ್ಣ ಅವರು ಸೂರ್ಯ ಚಂದ್ರ ಇರ್ತಕ್ಕಂಥದ್ದು ಎಷ್ಟು ಸತ್ಯನೋ ತಮ್ಮನೆ ಕುಮಾರಣ್ಣ ಅವರು 2023ಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಇರ್ತಕ್ಕಂಥದ್ರಲ್ಲಿ ಯಾವುದೇ ಸತ್ಯ ಇಲ್ಲ. ಏನು 18ರ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆ 7ಕ್ಕೆ 7 ಕ್ಷೇತ್ರಗಳಲ್ಲಿ ಜಾತ್ಯತೀತ ಜನತಾದಳ ಪಕ್ಷದ ಬಾವುಟವನ್ನು ಹಾಕ್ಲಿಕ್ಕೆ ಸನ್ಮಾನ್ಯ ಕುಮಾರಣ್ಣ ಮುಖ್ಯಮಂತ್ರಿಯಾದ್ರೆ ರೈತರುಗಳ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ತಾರೆ ಅಂತಕ್ಕಂತ ಒಂದು ನಿಟ್ಟಿನಲ್ಲಿ ಒಂದು ಏನು ನಮ್ಮನ್ನ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ರೆ ಮಂಡ್ಯ ಜಿಲ್ಲೆಯ ಜನತೆಯ ಒಂದು ಋಣ ಬಹುಶಃ ಇದು 100 ಜನ್ಮ ಎತ್ತು ಬಂದ್ರು ಕೂಡ ತೀರಿಸ್ಲಿಕ್ಕೆ ಆಗುದಿಲ್ಲ ಅಂತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಕುಮಾರಣ್ಣ ಅವರಿಗೆ 64 ವರ್ಷ ವಯಸ್ಸಿರುವಂತು ಚಿಕ್ಕ ವಯಸ್ಸಲ್ಲ ಕುಮಾರಣ್ಣ ಅವರು ಈ ರಾಜ್ಯದ ಎರಡೂವರೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ಏನು ರೈತರ ಸಾಲವನ್ನು ಮನ್ನಾ ಮಾಡ್ತಾರೆ ಅಂತಕ್ಕಂಥ ಮಾತನ್ನೇ ಕುಮಾರಣ್ಣ ಅವ್ರು ಕೊಟ್ಟರು. ಕೇವಲ 16 ತಿಂಗಳಲ್ಲಿ ಒಂದು ಕಡೆ ಕಾಂಗ್ರೆಸ್ಸಿಗರ ಕಾರ್ಯಕ್ರಮವನ್ನು ಮುಂದುವರಿಸಬೇಕು, ಇನ್ನೊಂದು ಕಡೆ ಕುಮಾರಣ್ಣ ಅವರು ಆರ್ಥಿಕವಾಗಿ ಹಣವನ್ನು ಹೊಂದಿಸಿ 26,000 ಕೋಟಿ ರೈತರ ಸಾಲವನ್ನು ಸಂಪೂರ್ಣವಾಗಿ ಕುಮಾರಣ್ಣ ಅವರ ಮನ್ನಾ ಮಾಡಿದ್ದಾರೆ. ಹಾಗಾದ ಮಾತ್ರಕ್ಕೆ ರೈತರುಗಳು ಮತ್ತೆ ಸಾಲಗಾರನಾಗ್ತಾ ಇಲ್ಲ. ಮತ್ತೊಮ್ಮೆ ಈ ಬಿಜೆಪಿಯ ಸರ್ಕಾರ ಆಡಳಿತಕ್ಕೆ ಬಂದಾಗಿದ್ದ ರೈತರುಗಳು ಬೆಳೆಯುವಂತ ಬೆಳೆಗೆ ಸರಿಯಾದಂತ ನಿಗದಿಯಾದಂತ ಬೆಂಬಲ ಬೆಲೆಯನ್ನು ಕೊಡ್ತಾ ಇಲ್ಲ, ಸರಿಯಾದಂತ ಕೃಷಿ ಪದ್ಧತಿಯನ್ನ ಅಳವಡಿಸ್ಕೊಳ್ತಾ ಇಲ್ಲ ಎಂದು ರೈತರುಗಳು ಇದನ್ನೆಲ್ಲ ಸರಿಪಡಿಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ತಮ್ಮನೆ ಕುಮಾರಣ್ಣ ಅವರು ರೈತರುಗಳಿಗೆ 10 ಹಲವಾರು ಕಾರ್ಯಕ್ರಮಗಳು ಅವರ ವ್ಯವಸ್ಥೆ ಮುಖಾಂತರ ಇಡೀ ರಾಜ್ಯಕ್ಕೆ ಕೊಡಬೇಕು ಅಂತಕ್ಕಂಥದ್ದು ಕುಮಾರಣ್ಣ ಅವರ ಈ ಒಂದು ಹೋರಾಟಕ್ಕೆ ಸ್ವತಂತ್ರವಾದಂತ 5 ವರ್ಷಗಳ ಸರ್ಕಾರ ಸನ್ಮಾನ್ಯ ಕುಮಾರಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿ ಆದ್ರೆ 5 ಪರಿಸರದ ಕಾರ್ಯಕ್ರಮವನ್ನ ಅನುಷ್ಠಾನಕ್ಕೆ ತಗೊಂಡು ಬಂದಿದೆ ಅಂತಕ್ಕಂಥದ್ದಾದ್ರೆ ಈ ಪಕ್ಷ ಒಂದೇ ವಿಸರ್ಜನೆ ಮಾಡ್ತಾರೆ ಅಂತಕ್ಕಂಥ ಸವಾಲನ್ನ ಸನ್ಮಾನ್ಯ ಕುಮಾರಣ್ಣ ಅವರು ಸ್ವೀಕಾರ ಮಾಡಿರ್ತಕ್ಕಂಥ ಪ್ರತಿ ಗ್ರಾಮ ಪಂಚಾಯತಿ ಬಂದಲ್ಲೇ ಹೈಟೆಕ್ ಆಸ್ಪತ್ರೆಯನ್ನ 30 ಬೆಡ್ಡಿನ ಹೈಟೆಕ್ ಆಸ್ಪತ್ರೆಯನ್ನ ನಿರ್ಮಾಣ ಮಾಡುವ ಮುಖಾಂತರ 3 ಜನ ವೈದ್ಯರನ್ನ ಮೇಲ್ಪಟ್ಟಿ ಮಾಡುವ ಮುಖಾಂತರ ಬಡವರಿಗೆ 24 ಗಂಟೆಗಳ ಕಾಲ ಉಚಿತವಾದಂತಹ ಒಂದು ಚಿಕಿತ್ಸೆಯನ್ನು ಪಡೆದಕ್ಕೆ ಅಂತಕ್ಕಂಥದ್ದು ಸನ್ಮಾನ ಕುಮಾರಣ್ಣ ಅವರ ನಿಮ್ಮಲ್ಲಿ ಯೋಜನೆಗಳಿರ್ತಕ್ಕಂಥದ್ದು ರೈತರ ಸಾಲವನ್ನು ಮನ್ನಾ ಮಾಡ್ತಾರೆ ಅಂತಕ್ಕಂಥದ್ದು ಕುಮಾರಣ್ಣ ಅವರೇನು ಭರವಸೆ ಕೊಟ್ಟಿದ್ರು. 2018 ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕೇವಲ 14 ತಿಂಗಳಲ್ಲಿ 5 ವರ್ಷ ತಗೊಂಡಿಲ್ಲ, ಕೇವಲ 14 ತಿಂಗಳಲ್ಲಿ ಒಂದು ಕಡೆ ಕಾಂಗ್ರೆಸ್ನ ಕಾರ್ಯಕ್ರಮಗಳನ್ನ ಮುಂದುವರಿಸಬೇಕು, ಇನ್ನೊಂದು ಕಡೆ ಆರ್ಥಿಕವಾಗಿ ರಾಜ್ಯದ ಸ್ಥಿತಿ ಪರಿಸ್ಥಿತಿಗಳು ಸರಿ ಹೋದ್ರೂ ಕೂಡ ಅಧಿಕಾರಿಗಳ ಜೊತೆ ಕೂತು 14 ತಿಂಗಳವರು ಕೊಟ್ಟಂತ ಶ್ರಮ ನಮ್ಮ ಕಣ್ಣೆದುರುಗಳೇ ನೋಡಿದ್ದಾರೆ. 26,000 ಕೋಟಿ ರೈತರ ಸಾಲ ಮನ್ನವನ್ನು ಮಾಡುವಂತ ಕೀರ್ತಿ ಸಂಬಂಧ ಕುಮಾರಣ್ಣ ಅವರಿಗೆ ಈ ಸಂದರ್ಭದಲ್ಲಿ ಕೊಡಬೇಕು.
سرقارا جنطار سرقارا ماشرما تلل أدكارا كي مندر يلا سمسرين كي پريارا جرق أيضا وشتنا سرقارا كده حاج ملي پرمي كنت تلل مندنا تمام مورد جنگل كالا إمون آنو إستطرد جنوه إيمو درقيا تريا كاركرم يلتنا دجاوة يراج ملي سمپورنا دورنا تلل وأنا أشاهد أن أنا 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 أشاهد أن نحن سمعت كتير رفاهية وكتير كتير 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 لما كتبنا مغنى لكنا لما كتبنا لكنا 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 ولكن अब आपके सवाल होंगे और धारदार आपके मुद्दे चढ़ेंगे नए परवान न नकली सास को सामान न झूठ की दुकान खबरों में सच दिखाना ही है हमारी पहचान हम हैं बेलगाम एक्सप्रेस कलम हमारी आवाज आपकी